ಇದು ಯಾವ ಜಾಗ ಅಯ್ಯಪ್ಪ, ಎಂತ ಪರಿ ಅಂಜಿಕ್ ಬರಂಗೈತಲ್ಲ ಯವ್ವ ಇದು. ಯವ್ವ ನೋಡಿದ್ರೆ ಅಂಜಿಕ್ ಬರಂಗೈತಿ. ಇಲ್ಲಿ ಕರ್ಕೊಂಬಂದಿಯ ನನ್ನ? ಏನ್ ಮಾಡ್ಬೇಕಂತ ಮಾಡಿ ನನ್ನ? ಬಿಟ್ಬಿಡ ಯವ್ವ. ಯಾಕ ರಾಜ, ನನ್ನ ಮುದ್ದಿನ ರಾಜ. ಅಲ್ಲ, ನಾವು ಇಲ್ಲಿ ಯಾಕೆ ಬಂದಿವಿ ಹೇಳು? ನಾವು ಇವತ್ತು ನಮ್ದು ಸೋಮನ ಕಾರ್ಯ ಐತಿ. ಫಸ್ಟ್ ನೈಟ್ ಮಾಡ್ಕೊಳಕ್ ಬಂದೀವಿ. ನಮ್ದು ಇಲ್ಲಿ ಸೀಕ್ರೆಟ್ ಪ್ಲೇಸ್, ಇಲ್ಲಿ ಯಾರು ಬರಂಗಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೀನಿ. ಈಗ ನಮ್ದು ರೂಮ್ ಅಲ್ಲಿ ಐತಿ. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಮಸ್ತ್ ಅಲಂಕಾರ ಮಾಡ್ಕೊಂಡು ಅಲ್ಲಿ ಕುಂತಿರ್ತೀನಿ. ನೀನು ಬಾ, ನೀನು ಇಲ್ಲಿ ನೀರದ ನೋಡ್ ಮುಂದೆ. ನೀನು ಮಕ ತಕೊಂಡು ಒಂಚೂರು ಫ್ರೆಶ್ ಅಪ್ ಆಗಿ ನಾ ಒಳಗೆ ಕರಿತೀನಿ. ಅವಾಗ ಬಂದ್ಬಿಡು. ನಂಗೆ ನಾಚಿಕೆ ಹಿಡಿತೈತಪ್ಪ, ನಾ ಹೋಗ್ತೀನಿ. ಐ ಲವ್ ಯು ರಾಜ. ಯಪ್ಪ, ಎಲ್ಲಿ ಬಂದು ಸಿಕ್ಕೊಂಡೆ ಯವ್ವ. ಹೌದು, ನಾನು ಮಾಡಿದ್ದ ಪಾಪಕ್ಕ ದೇವರು ಸರಿ ಶಿಕ್ಷೆ ಕೊಟ್ಟೆನ. ನಾನು ಮಾಡಬಾರ್ದು ಪಾಪ ಮಾಡೀನಿ. ಎಷ್ಟು ಮಂದಿ ಹೆಣ್ಮಕ್ಳು ಜೀವನದಾಗ ಆಟ ಆಡೀನಿ. ಎಷ್ಟು ಮಂದಿ ಹೆಣ್ಮಕ್ಳನ್ನ ತುಚ್ಛವಾಗಿ ಕಂಡು ಅವರು ರೊಕ್ಕಕ್ಕಾಗಿ ನನ್ನ ನಂತಲ್ಲಿ ಬರ್ತಾರ ಅಂತೇಳಿ ರೊಕ್ಕಕ್ಕೆ ಆಸೆ ಪಟ್ಟು ಬರೋಂಥ ಹೆಣ್ಮಕ್ಳು ಕೊಟ್ಟಾಗ ಎಷ್ಟು ಜನ ಜೀವನ ಜೊತೆ ಚೆಲ್ಲಾಟ ಆಡೀನಿ. ರೊಕ್ಕನ ಹಂಗೆ ಚೆಲ್ಲಿನಿ, ಹಂಗೆ ಹೆಣ್ಮಕ್ಳು ಜೀವನದ ಜೊತೆಗೆ ಆಟ ನೋಡೀನಿ. ನಾನು ಹೆಂಡತಿ ನನ್ನ ನಂಬ್ಕೊಂಬಂದಿದ್ಲು. ಅಪ್ಪ ಅವ ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ಬಂದಿದ್ಲು. ಆಕೆ ಕೊಟ್ಟ ಜಂದೆ ಬಾಳೆ ಮಾಡ್ಲಾರ್ದ ಅಕ್ಕ ತಂಗಿರ ತಾಯಿ ಮಾತು ಕೇಳಿ ಹೊಡೆದು ಒದ್ದು ಎಲ್ಲ ಮಾಡಿ ಆಕೆ ಮನೆ ಬಿಟ್ಟು ಹೊರಗೆ ಹಾಕಿದೆ. ಅಲ್ಲ, ಅವ್ರು ಹೇಳ್ತಾರೆ ಅಂದ್ರೆ ನನ್ನ ಬುದ್ಧಿನ ಶೆಗಣಿ ತಿನ್ನಕ್ಕೆ ಹೋಗಿತ್ತೇನೆ. ನನ್ನ ಹೆಂಡತಿ ನನ್ನ ಮಕ್ಕಳು ಅಂತ ನಾನು ಜೀವನನೇ ಮಾಡಲಿಲ್ಲ. ನನಗೆ ಯಾಕಂದ್ರೆ ಹೆಂಡತಿ ಬಗ್ಗೆ ಆಸಕ್ತಿನೇ ಇರಲಿಲ್ಲ. ಬರೀ ಹೊರಗೆ ಹೆಣ್ಮಕ್ಳು ಚಟ ಇರೋದಕ್ಕೆ ಹೆಂಡತಿ ಯಾರು, ಮಂದಿ ಹೆಂಗಸರು ಏನು, ಅಕ್ಕ ತಂಗಿ ತಾಯಿ ಭಾವನೆ ಅದಾಗ ಯಾವತ್ತೂ ನೋಡಲಿಲ್ಲ. ಬೇರೆ ಹೆಣ್ಮಕ್ಳನ್ನೆಲ್ಲ ಬರೀ ಕಾಮದೃಷ್ಟಿಯಿಂದ ನೋಡಿದೆ. ಅತಿಯಾದ ನನಗೆ ಕಾಮದ್ದು ಕಣ್ಣಿಗೆ ಆ ದೇವರ ನನಗೆ ಹಿಂಗೆ ಶಿಕ್ಷೆ ಕೊಡಕತ್ತ ಅನ್ಸಕತ್ತೈತಿ. ಇಲ್ಲ, ಇದು ದೇವ್ಗಳ ಶಿಕ್ಷೆ ಎಲ್ಲ ಇದು. ಆ ದೇವರು ನನಗೆ ಕೊಡಕತ್ತಾನ. ಒಬ್ಬ ಹೆಣ್ಣಿನ ತಾಯಿ ರೂಪದಾಗೂ ನೋಡ್ಬೋದಿತ್ತು, ಅಕ್ಕ ತಂಗಿ ರೂಪದಾಗೂ ನೋಡ್ಬೋದಿತ್ತು. ಒಂದು ಒಳ್ಳೆ ಭಾವನೆ ಯಾವತ್ತೂ ನನ್ನ ಮನಸ್ಸನ್ನ ತಗೊಳ್ಳಿಲ್ಲ. ಪ್ರತಿಯೊಂದು ಹೆಣ್ಮಕ್ಳನ್ನ, ಅಕ್ಕ ತಂಗಿರ್ ನಂದು ಬಿಟ್ಟು, ತಾಯಿ ನಂದು ಬಿಟ್ಟು, ನನ್ನ ಸ್ವಂತ ಉಳ್ಕದಿರೆಲ್ಲರನ್ನೂ ಬರೀ ಕಾಮದೃಷ್ಟಿಯಿಂದ ನೋಡ್ಬಿಟ್ಟೆ ನಾನು. ಆ ಮಹಾಪಾಪಕ್ಕೆ ನನಗೆ ಈ ಸರಿ ಶಿಕ್ಷೆ ಕೊಟ್ಟನ. ಕರಿವಂದ್ರೆ ಒಂದು ಹೆಣ್ಣಿನ ದೆವ್ವದ ರೂಪದೊಳಗೆ ಮತ್ತೆ ಶಿಕ್ಷೆ ಕೊಡಕತ್ತಾನ ಅಂದ್ರೆ ಇದು ನಿಜ. ಇದು ದೇವ್ರದ ಆಟನೇ, ಇದು ದೆವ್ವದಲ್ಲ. ಆ ದೇವರ ನನಗೆ ಬಹುಶಃ ಶಿಕ್ಷೆ ಕೊಡಕತ್ತಾನ. ನನ್ನ ಹೆಂಡತಿ ಎಷ್ಟು ಕಣ್ಣೀರು ಹಾಕಿರ್ಬೋದು. ನನ್ನ ಹೆಂಡತಿ ನನ್ನ ಜೀವನದಂತ್ರ ನನಗೇನು ಹೊರಗೆ ಹಾಕಿ ನನ್ನ ಬೇರೆ ಹೆಣ್ಮಕ್ಳು ಚಟ ಮಾಡಕತ್ತೀನಿ ಅಂತ ಗೊತ್ತಾದಾಗ ಎಷ್ಟು ನೋವು ಅನುಭವಿಸಿರ್ಬೋದು. ನನ್ನ ಹೆಂಡತಿಗೆ ತವ್ರ ಮನೆಗೆ ಹೋಗಿ ಅದೆಲ್ಲ ಗಣನ್ ಬಿಟ್ಟು 4 ಮಂದಿ ನಡ್ಕೊಂಡು ನಗದಕ್ಕೂ ಎಷ್ಟು ನೋವು ಹಾಕಿ ಕಣ್ಣೀರು ಹಾಕಿ ಎಷ್ಟು ನೋವು ಅನುಭವಿಸ್ತಿರ್ಬೋದು. ನನಗೆ ಜೀವನನೂ ಹಾಳು ಮಾಡಿದೆ, ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ. ನನ್ನ ಈ ಚಟ ಇತ್ತಂದ್ರೆ ಮಾಡ್ಕೊಬಾರ್ದಾಗಿತ್ತು. ಅಂಥದಕ್ಕಿಂತ ಮಾಡ್ಕೊಂಬಂದಕ್ಕೆ ಜೀವನನೂ ಹಾಳು ಮಾಡಿದೆ. ನಾನು ಒಂದು ಮೃಗ, ಒಂದು ಕಾಮದ ಮೃಗ ಆಗಿ ನಡ್ಕೊಂಡೆ. ಅಪ್ಪ ಗಳಿಸಿಟ್ಟನ ಆಸ್ತಿ ಅಂತಂದು ದುಶ್ಚಟಕ್ಕೆ ಬಲಿಯಾದೆ. ಅದನ್ನ ಒಂದು ಒಳ್ಳೆ ಸದ್ವಿನಿಯೋಗ, ಪೂಜೆ ಪುನಸ್ಕಾರ, ದಾನ ಧರ್ಮ ಮಾಡಿ ದುಡಿದು 4 ಮಂದಿಗೆ ಒದಗಿಸ್ಕೊಳ್ಳುವಂಥದ್ದು ಯಾವ ಕೆಲಸನೂ ಮಾಡಲಿಲ್ಲ. ಬರೀ ದುಶ್ಚಟ ಮಾಡಿ ನಾನು ಕಾಮಾಂಧನಾಗಿದ್ದಕ್ಕೆ ದೇವರು ಸರಿ ಶಿಕ್ಷೆ ಕೊಟ್ಟಾನ. ಹೌದು, ಮತ್ತೆ ಪಾಪ ಮಾಡಿದ್ದಕ್ಕೆ ಇಂಥ ಒಂದು ಕೆಟ್ಟ ಇದಕ್ಕೆ ದೇವರು ಯಾವುದೋ ಒಂದು ರೂಪದಾಗ ಕೊಡ್ತಾನೆ ಶಿಕ್ಷೆನ. ಯಾಕಂದ್ರೆ ಮಾಡಿದ್ದು ಪಾಪ ಅನುಭವಿಸ್ಲೇಬೇಕಲ್ಲ, ಅದು ಸಾಧ್ಯ ಇಲ್ಲ, ಬಿಡುಗಡೆ ಇಲ್ಲ. ದೇವರು ಹಿಂಗೆ ಇವತ್ತು ನೀ ಮಾಡಿಯಲ್ಲ, ನಾಳೆ ನೀನು ಇದನ್ನ ಶಿಕ್ಷೆ ಅನುಭವಿಸ್ಬೇಕು ಅಂತಂದು ನಮ್ಮಂಥ ಪಾಪಿಗಳಿಗೆ ಸರಿ ಶಿಕ್ಷೆ ಕೊಡ್ತಾನೆ. ಈ ಶಿಕ್ಷೆ ಮೇಲೆ ಇದ್ರಾಗ ಲೋಕದಾಗೂ ಇಲ್ಲ, ಇನ್ನೊಂದು ಲೋಕದಾಗೂ ಇಲ್ಲ, ಎಲ್ಲ ಇಲ್ಲೇ ಕೊಡ್ತಾನೆ, ಇಲ್ಲೇ ಅನುಭವಿಸ್ಬೇಕು. ಯಾಕಂದ್ರೆ ಇದೇ ದೇಹದ್ಲಿಂತ್ರನೇ ಹೋದಿಲ್ಲ ನಾವು ಮಾಡಬಾರ್ದೆಲ್ಲ ಕೆಟ್ಟ ಕೆಲಸ ಮಾಡಿರೋದು, ಮಾಡಬಾರ್ದೆಲ್ಲ ಚಟ ಮಾಡಿರೋದು. ಅದಕ್ಕೆ ಈ ದೇಹದೊಳಗಿದ್ದಾಗ, ಈ ಒಂದು ಪ್ರಜ್ಞೆಯೊಳಗಿದ್ದಾಗ ನಮಗೆ ಈ ಶಿಕ್ಷೆ ಕೊಟ್ಟು ಅನ್ಭವಿಸಂಗೆ ಮಾಡ್ತಾನೆ. ನಮ್ಮಂಥ ಪಾಪಿಗಳಿಗೆ ಇದೇ ಸರಿಯಾದ ಶಿಕ್ಷೆ. ನನಗೇನು ಇದರಲ್ಲಿಂದ ಬಿಡುಗಡೆ ಇಲ್ಲ. ಇನ್ನು ಏನೇನು ಅನುಭವಿಸ್ಬೇಕು ಏನೋ. ಅಲ್ಲ, ನಾನು ಒಂದು ಹೆಣ್ಣಿನ ಇಷ್ಟು ತುಚ್ಛ ಎಷ್ಟು ನಮ್ಮನೆ ನಾಯಿವಾಗಿ ಅವ್ರ ಜೊತೆ ನಡ್ಕೊಂಡಿದ್ದೆ. ಎಷ್ಟು ಮಂದಿ ಹೆಣ್ಮಕ್ಳನ್ನ ಬಲಾತ್ಕಾರ ಮಾಡಿದ್ನೋ, ಎಷ್ಟು ಮಂದಿ ಹೆಣ್ಮಕ್ಳನ್ನ ರೊಕ್ಕದ ಅಮ್ಮನೊಳಗೆ ಅವ್ರನ್ನ ನನ್ನ ರೊಕ್ಕ ಕೊಂಡ್ಕೊಂಡು ಅವ್ರನ್ನ ಹಾಳು ಮಾಡಿನೋ, ಏನೆಲ್ಲ ಮಾಡಿನೇ ಪಾಪದ ಕೆಲಸನ. ಹಂಗೆ ಈಗ ಬೇರೆ ಒಬ್ಬ ಹೆಣ್ಣು ನನ್ನ ಮೇಲೆ ಬಲಾತ್ಕಾರ ಮಾಡಕತ್ತಾಳ ಅಂದಾಗ ಎಷ್ಟು ಭಯ ಆಗಕತ್ತೈತಿ ನನಗೆ. ಆದ್ರೆ ಅದ ಭಯ ಒಬ್ಬ ಹೆಣ್ಮಕ್ಳಿಗೆ ಇರುತ್ತೆ ಅನ್ನೋದನ್ನ ಮರೆತು ಬಿಟ್ಟಿದ್ದೆ. ಇವತ್ತು ಆ ಭಯ ನನಗೆ ಆಗತೈತಿ. ನೋಡಿದೆ, ದೇವ್ರು ನನಗೆ ಆ ಭಯ ಕೊಟ್ಟ, ಅದು ಅನ್ಭವಿಸಂಗೆ ಮಾಡಕತ್ತಾನ. ಇಷ್ಟು ಅವ್ರಕ್ಕಿಂತ ನರಕ ಅನ್ಭವಿಸಂಗಾಗೈತಿ. ಒಂದು ದೆವ್ವದ ಜೊತೆಗೆ ಇಷ್ಟೆಲ್ಲ ಅಂದ್ರೆ ಹೆಂಗಾಗಬಾರ್ದು. ಹೌದು, ಮತ್ತು ನಾನು ಒಂದು ದೆವ್ವದ ರೀತಿಯಿಂದನೇ ಅಲ್ಲ ಆ ಹೆಣ್ಮಕ್ಳ ಜೊತೆಗೆ ಆಟ ಆಡಿದ್ದು. ನಾನು ಒಂದು ಮೃಗ ಆಗಿನ ಹೋದಿಲ್ಲ, ನಾನು ಒಂದು ಕಾಮಾಂಧನಾಗಿ ಹೋದಿಲ್ಲ. ಹಿಂಗೆಲ್ಲ ಮಾಡಿದ್ದು ನನ್ನ ಹೆಂಡತಿ ಕೊಟ್ಟಾಗ ಇಷ್ಟೆಲ್ಲರೂ ಇದು ಮಾಡಿದ್ದು ನಾನು ಇದೇ ಒಂದು ಕಾಮಾಂಧನಾಗಿ ಬೇರೆ ಹೆಣ್ಮಕ್ಳ ಜೊತೆ ಹೋಗಿದ್ದಕ್ಕಲ್ಲ. ನನ್ನ ಹೆಂಡತಿನ ನಾನು ಹೊಡೆದು ಒದ್ದು ಇಷ್ಟು ದರ್ಪ ಮಾಡಿ ಆಕಿನ ಮನೆ ಬಿಟ್ಟು ಹಾಕಿದ್ದು. ಆ ಶಿಕ್ಷೆ ನಾನು ಅನ್ಭವಿಸಕ್ಕೆ ನನಗೆ ಆ ದೇವರು ಶಿಕ್ಷೆ ಕೊಟ್ಟ. ಆ ದೇವರು ನನಗೆ ಶಿಕ್ಷೆ ಕೊಡಕತ್ತಾನ. ಏನಾಯ್ತು ಏನೋ, ಮುಂದಿನ ಏನು ಕಾದತ್ತೋ ಏನೋ ನನಗೆ ಪಾ ದೇವ್ರೆ. ರಾಜ, ಏ ರಾಜ, ಬಾ, ನಾ ಸಜ್ಜಾಗಿ ಕಾಯಕತ್ತೀನಿ, ಇಲ್ಲಿ ಜಲ್ದಿ ಬಾ. ಯಪ್ಪ ದೇವ್ರೆ, ಕೈ ಕಾಲೆಲ್ಲ ತರ ನಡ್ಕಾಕತ್ತಾವ, ಎದೆ ಡಬ ಹೊಡ್ಕೊಳಕತ್ತೈತಿ. ಯವ್ವ ದೇವ್ರೆ, ಏನಾಯ್ತು ಯವ್ವ, ಏನಾಗುತ್ತೆ ಏನ? ಯವ್ವ ಅದಕ್ಕಿಂತ ಜಲ್ದಿ ಸತ್ತೋದ್ರೆ ಒಂದು ಸುಖ ಇರುತ್ತೆ ಏನ? ಯವ್ವ ಏನು ಮಾಡಲಿ ಯವ್ವ, ಸಾಯಕ್ಕೂ ಇಲ್ಲ, ಬದುಕೋಕ್ಕೂ ಇಲ್ಲ, ನುಂಗಕ್ಕೂ ಇಲ್ಲ, ಉಗ್ಲಕ್ಕೂ ಇಲ್ಲ, ಕೈ ಕಾಲೆಲ್ಲ ನಡ್ಕಾಕತ್ತವು. ಯಪ್ಪ ದೇವ್ರೆ, ಯವ್ವ ಈ ರೂಮ ಇದು ನೋಡಿದ್ರೇನ ಎಂತ ಪರಿ ಭಯ ಬರತೈತಿ. ಯಪ್ಪ ದೇವ್ರೆ, ಅಲ್ಲ ದೆವ್ವ ಆಗಲ್ಲಾಗ ಬೆಳೋಗ ನಮ್ನಿ ಇತ್ತು. ಈಗೇನ ಏನು ಚಂತ ಅಂಗಿ ಹಾಕ್ಕೊಂಡಿರ್ತಿ ಏನ, ನಾನು ಹೊಟ್ಟೆ ಆ ಕಡೆ ಮಾರಿಯಾಗಿ ನಿಂತೈತಿ. ಕೂದಲೋಗಿ ಕರೆ ಕೂದಲಾಗ್ಯಾವ. ಅಪ್ಪ ದೇವ್ರೆ, ಏನಪ್ಪ ಇದು? ಅಯ್ಯಪ್ಪ, ಬಾ ರಾಜ, ಬಾ. ಯಾಕಲ್ಲೇ ನಿಂತಿದಿ? ನನ್ನಂತಲೇ ಬಾ ರಾಜ. ಅಲ್ಲ, ನನ್ನ ಮ್ಯಾಗ ಒಂಚೂರು ಕರುಣೆ ತೋರು. ತಪ್ಪಾಗೈತಂತಂದು ಎಷ್ಟು ಬೇರೆ ಇದು ಮಾಡ್ತೀನಿ. ಬೇಕಿದ್ರೆ ಉದ್ದಕ್ಕೆ ಕಾಲು ಬೋತೇನೆ. ನನ್ನ ಕ್ಷಮಿಸ್ಬಿಡು, ಬಿಟ್ಬಿಡು, ನನ್ನ ಏನು ಮಾಡಬೇಡ, ನಾನೇನೋ ಮಾಡಬೇಡ.
ನಿನಗೇನ್ ಮಾಡಿದ್ವು ಹಂಗ್ಯಾಕ್ ನೀ ಕೆಟ್ಟ ದನಿಯಲ್ಲ ನಗಕತ್ತಿದಿ ಯವ್ವ ಏನಯ್ಯವ ಇದು ರಾಣಿ ನೀನು ಹೋಗ್ಬಿಡು ಇಲ್ಲಿ ಯಾಕೆ ಬಂದಿದೆ ನಿನಗೇನಾರು ಮಾಡಿಗಿಡಿದ್ರೆ ಅದು ಹೋಗಳು ಯಪ್ಪ ತಡಿ ರಾಣಿ ನೀನ್ ಯಾಕೆ ಇಲ್ಲಿ ಬಂದಿ ಹೆಂಗ ನಿನ್ನೂ ಹೊತ್ಕೊಂಡ್ಬಂದ್ಬಿಟ್ಟು ನನ್ನ ದೇವುಗಳು ಯವ್ವ ನಿನ್ಗೇನಾರು ಮಾಡಿಗಿಡವು ನಾನು ಒಬ್ಬತ್ತ ಸಿಕ್ಕೊಂಡು ಅಂತ ಮಾಡಿದ್ದೆ ನಿನ್ನೂ ಇಲ್ಲಿ ಬಂದು ಸಿಕ್ಕೊಂಡ್ಬಿಟ್ಟಿಯಾ ಬೇಡ ಬಾ ಇಬ್ರು ಎಲ್ಲರೂ ತಪ್ಪಿಸ್ಕೊಂಡು ಹೋಗ್ಬಿಡೋಣ ಜಲ್ದಿ ಬಾ ಹುಡುಗನ ರಾಣಿ ನಾನು ಯಾಕೆ ಗೊತ್ತಿ ಯಾಕೆ ಹಿಂಗೆ ಸಿಟ್ನಾಗದಿದೆ ಏನಾಯ್ತು ಅಲ್ಲ ನಿನಗೇನಾರ ದೇವ್ಗೆ ಮುಟ್ಕೊಂಡ್ಬಿಟ್ಟೇನು ಅದಕ್ಕೆ ಹಿಂಗೆ ಮಾಡಕತ್ತೀನಿ ರಾಣಿ ನಾನು ನಿನ್ನ ಗಂಡ ನನ್ನ ಯಾಕೆ ಹೊಡೆಕತ್ತಿದ್ದೆ ರಾಣಿ ಒಟ್ಟು ಎಚ್ಚರ ಮಾಡ್ಕೋ ನಾನು ಅಯ್ಯಪ್ಪ ಏ ರಾಣಿ ಏನಾಗೈತಿ ನಿನಗ ಯಾಕೆ ಹೊಡೆಕತ್ತೀನಿ ನನ್ನ ರಾಣಿನೇ ನಾನೇ ರಾಣಿ ಆದ್ರೆ ನಿನ್ನ ರಾಣಿ ಅಲ್ಲ ನನ್ನ ರಾಜ ಬೇರೆ ಅದನ ಆತನೇ ನನ್ನ ನಿಜವಾದ ಗಂಡ ನಾನು ಆತನ ಜೊತೆಗೆ ಸಂಸಾರ ಮಾಡ್ಬೇಕಿ ನನಗೆ ನಿನ್ನಂಥವ್ರು ಯಾರೂ ಲೆಕ್ಕಕ್ಕಿಲ್ಲ ನೀ ನನಗೆ ಗಂಡನೂ ಅಲ್ಲ ನೀ ನನಗೇನೂ ಅಲ್ಲ ನೀ ನನ್ನ ಅವತಾರ ಗೊತ್ತಿಲ್ಲಲ್ಲ ಇಷ್ಟೊತ್ತು ನಿನ್ನ ಕುಟ್ಟಾಗ ಮದ್ವೆ ಆಟ ಆಡಿ ಇಷ್ಟೊತ್ತು ನಿನ್ನ ಕುಟ್ಟಾಗ ಸೋಬ್ನ ಆಟ ಆಡಿ ಎಲ್ಲ ನನ್ನ ಬಂಧು ಮಿತ್ರ ಜೊತೆಗೆ ನಿನ್ನ ಮದ್ವೆ ಮಾಡ್ಕೊಂಡು ಆಟ ಆಡಿದ್ನೆಲ್ಲ ಹುಡುಗಾಟ ಅದೇ ಹುಡುಗಾಟ ಆಡಿದ ರಾಣಿನೇ ನಾನು ಅಂದ್ರ ನೀನು ನನ್ನ ಹೆಂಡತಿ ರೂಪದಾಗ ಬಂದು ಈಗ ಆಟ ಆಡಿದ್ದು ಈಗ ನನ್ನ ಹೆಂಡತಿ ರೂಪದಾಗ ಬಂದಿರೋದು ನೀನು ದೆವ್ವ ಯಾರು ನೀನು ನನ್ನ ರಾಣಿ ಅಲ್ಲಿ ಮನ್ಯಾಗದ ಹಂಗಿದ್ರು ನೀನು ಹಂಗಿದ್ರು ನನ್ನ ಹೆಂಡತಿ ರಾಣಿ ಅಲ್ಲ ನೀನು ದೆವ್ವ ಹಂಗಿದ್ರು ನೀನು ಏ ಹುಚ್ಚ ಇನ್ನ ಅರ್ಥ ಆಗೋಲ್ತಾ ನಿನಗ ನಿನ್ನ ಜನ್ಮಕ್ಕೆ ಎಷ್ಟು ಅಲ್ಲಿರಕಿ ನಾನ ಇಲ್ಲಿರಕಿ ನಾನ ನಿನ್ನ ಬುದ್ಧಿ ಕಲ್ಸಕ್ಕಾಗಿ ಬಂದೀನಿ ನಿನ್ನಂತವನು ಬದುಕಿದ್ರು ಅಷ್ಟೇ ಇದ್ರು ಅಷ್ಟೇ ನಿನ್ನಂತವರಿಗೆ ನನ್ನಂತಕಿನ ಸರಿಗೆ ನಿನಗೆ ಹೆಣ್ಣಂದ್ರೆ ಎಷ್ಟು ತುಚ್ಛ ಕಾಣ್ತಿದ್ದು ಹೆಣ್ಣಂದ್ರೆ ಬೆಲೆನೇ ಇಲ್ಲ ನಿನಗ ಹೆಣ್ಣಂದ್ರೆ ಆಟ ಆಡೋ ವಸ್ತುನ ನಿನಗ ಹೆಣ್ಣಂದ್ರೆ ನಿನಗ ಭೋಗದ ವಸ್ತುನ ನಿನಗ ಹೆಣ್ಣಂದ್ರೆ ರೊಕ್ಕಕ್ಕೆ ಮಾರುಗಕ್ಕ ರೊಕ್ಕಕ್ಕೆ ಕರಕುಲೆ ಬರಕ ರೊಕ್ಕ ಕಾಸು ಬಿದ್ದು ಬರ್ತಾರಂತ ಅನ್ನಕೊಂಡು ತಿಳ್ಕೊಂಡು ಹೆಣ್ಣನ್ನು ತುಚ್ಛ ಕಾಣಂತ ನಿನ್ನಂತವನ್ನ ತುಳು ಹಾಕ್ಬಿಡ್ತೀನಿ ಒಟ್ಟು ಹೆಣ್ಣು ಅಂದ್ರೆ ಆದಿಶಕ್ತಿ ಹೆಣ್ಣು ಅಂದ್ರೆ ಮಾಯೆ ಹೆಣ್ಣು ಅಂದ್ರೆ ಜಗಜ್ಜನನಿ ಹೆಣ್ಣಿನಿಂದನೇ ಸೃಷ್ಟಿ ಹೆಣ್ಣಿನಿಂದನೇ ಅಂತ್ಯ ಕುರುಕ್ಷೇತ್ರ ಮಹಾಭಾರತದೊಳಗ ನೋಡಿಲ್ಲ ರಾಮಾಯಣದೊಳಗ ಸೀತೆಯನ್ನು ತಡ್ಕೊಂಡು ರಾವಣ ಉಳಿಲಿಲ್ಲ ಮಹಾಭಾರತದೊಳಗ ಪಾಂಡವರನ್ನ ಅವ್ರ ಹೆಂಡ್ರನ್ನ ತಡ್ಕೊ ಹೆಂಡತಿನ ತಡ್ಕೊಂಡು ಕೌರವರು ಉಳಿಲಿಲ್ಲ ಯುದ್ಧಗಳಾಗಿ ಹೋದು ಹೆಣ್ಣಿಗೋಸ್ಕರ ಆಗಿ ಹೋದು ಹೆಣ್ಣು ಅಂದ್ರೆ ಮಾಯೆ ಹೆಣ್ಣು ಅಂದ್ರೇನೆ ಹುಟ್ಟು ಸಾವು ಎಲ್ಲದಕ್ಕೂ ಅವಳೇ ಕಾರಣ ನೀನು ಹುಟ್ಟಿದ್ದು ಒಂದು ಹೆಣ್ಣಿನಿಂದ ಅನ್ನೋದನ್ನ ಮರಿಬೇಡ ನೀನು ಹುಟ್ಟಿದ್ದು ಒಂದು ತಾಯಿ ಹೊಟ್ಟೆಗಿಂತ ಅನ್ನೋದನ್ನ ಮರಿಬೇಡ ಅಂತ ಒಂದು ಹೆಣ್ಣಿನ ತುಚ್ಛ ಕಂಡು ಹೆಣ್ಣಿನ ಭೋಗದ ವಸ್ತುವಾಗಿ ನೋಡ್ಕೊಂಡು ನಿನ್ನಂತವನಿಗೆ ನನ್ನಂತಕ್ಕಿನೇ ಸರಿಯಾಗಿ ಪಾಠ ಕಲಿಸ್ಬೇಕು ಹೆಣ್ಣು ಅಂದ್ರೆ ಗೌರವ ಕೊಡಬೇಕು ತಾಯಿ ರೂಪದ ನೋಡ್ಬೇಕು ಅಕ್ಕನ ರೂಪದ ನೋಡೋದು ಎಷ್ಟು ಪೂಜ್ಯ ಭಾವನೆಯೊಳಗೆ ನೋಡಂತ ಹೆಣ್ಣನ್ನ ನಿನ್ನಂತವನಿಗೆ ಸರಿಯಾಗಿ ಹೊಡಿಬೇಕು ಹೆಣ್ಣನ್ನ ಹಿರಿಯರೆಲ್ಲರೂ ಎಷ್ಟು ಗೌರವಿಸ್ತಿದ್ರು ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಅಂತಂದು ಪೂಜ್ಯ ಭಾವನೆಯಿಂದ ನೋಡ್ತಾರೆ ಲಕ್ಷ್ಮಿ ಸ್ವರೂಪದೊಳಗೆ ಹೆಣ್ಣು ಅಂತ ತಿಳ್ಕೊಂತಾರೆ ಮನಿ ಬೆಳಗ ಬಂದಿರೋ ಲಕ್ಷ್ಮಿ ಅಂತ ತಿಳ್ಕೊಂತಾರೆ ಎಷ್ಟು ಹೆಣ್ಣಿನ ಅಷ್ಟು ಪೂಜ್ಯ ಸ್ಥಾನದೊಳಗೆ ಇಟ್ಟು ನೋಡ್ಕೊಳ್ಳೋಂಥ ಗಂಡಸರು ಎಷ್ಟು ಜನ ಅದರಲ್ಲಿ ಹೋಗ್ತಾರೆ ಆದ್ರೆ ನಿನ್ನಂತ ತುಚ್ಛ ಕಾಣೋಂಥ ಗಂಡಸನ್ನ ಹಿಂಗ ಸಂಹಾರ ಮಾಡ್ಬೇಕು ನಿನ್ನಿವತ್ತು ಬಿಡಂಗಿಲ್ಲ ನಿನ್ನಿವತ್ತು ರಕ್ತ ಕೊಡೋದೇ ಬಿಡ್ತೀನಿ ಇವತ್ತು ಯವ್ವ ಇಷ್ಟೆತ್ರ ಆಗಿರೋ ಯವ್ವ ನಿಜ ನೀನು ಮನುಷ್ಯರಲ್ಲ ನೀನು ನಿಜ ನಿನಗೆ ಬಿಟ್ಬಿಡು ನಾನು ಹೆಣ್ಣು ಬೇಕಾ ನಿನಗ ಹೆಣ್ಣು ಬೇಕಾ ನಿನಗೆ ಹೆಣ್ಣು ತಗೋ ಇವತ್ತು ನಿನಗೆ ಹೆಣ್ಣಿನ ಅವತಾರ ತೋರಿಸ್ತೀನಿ ಆದಿಶಕ್ತಿ ಅವತಾರ ತೋರಿಸ್ತೀನಿ ಚಾಮುಂಡೇಶ್ವರಿ ಅವತಾರ ತೋರಿಸ್ತೀನಿ ದುರ್ಗಿ ಅವತಾರ ತೋರಿಸ್ತೀನಿ ಹೆಣ್ಣಂದ್ರೆ ನೀನು ಎಷ್ಟು ತುಚ್ಛ ಕಾಣುವೋ ಆ ನಿನ್ನ ದೃಷ್ಟಿನೇ ಕಿತ್ಕೊಂತೀನಿ ನೋಡು ಹೆಣ್ಣಿನ ಅವತಾರ ನೋಡು ಹೆಣ್ಣು ಒಂದು ಆದಿಶಕ್ತಿ ಹೆಣ್ಣಿನಷ್ಟು ತುಚ್ಛವಾಗಿ ಕಾಣ್ಬೇಡ ಹೆಣ್ಣು ಪೂಜ್ಯ ಸ್ಥಾನದೊಳಗೆ ಇಟ್ಟುಕೊಂಡ್ರೆ ನಿನಗೆ ಒಲಿತಳ ಇಲ್ಲ ಅಂದ್ರೆ ದುರ್ಗಿ ಮಾರಿ ಅವತಾರ ತಾಳ್ತಳ ಹೆಣ್ಣನ್ನ ನಿನ್ನಂತ ದುಷ್ಟ ತುಚ್ಛ ಕಾಣಂತ ನೀನು ಬದುಕಿರ್ಬಾರ್ದು ನೀನು ಇಲ್ಲ ಕೊಲ್ಬೇಡ ತಪ್ಪತ್ತು ನಿಜವಾಗೂ ನನ್ನ ಮನಸ್ಸಿನಿಂದ ನಾನು ತಪ್ಪತ್ತು ಅಂತ ಹೇಳ್ತೀನಿ ಇನ್ಯಾವತ್ತು ಈ ಜನ್ಮದಾಗ ನಾನು ಯಾವ ಹೆಣ್ಣನ್ನು ಅಂತ ಕೆಟ್ಟ ದೃಷ್ಟಿ ನೋಡಲ್ಲ ಎಲ್ಲ ಅಕ್ಕ ತಂಗಿ ತಾಯಿ ದೃಷ್ಟಿನ ನೋಡ್ತೀನಿ ನನ್ನೊಬ್ಬಳ ಹೆಂಡತಿ ಕೊಟ್ಟಾಗ ನಾನು ಜೀವನ ಮಾಡ್ತೀನಿ ನನ್ನ ಹೆಂಡತಿ ಕೊಟ್ಟ ಸಂಸಾರ ಜೀವನ ಚಂದ ಮಾಡ್ಕೊಂಡು ಹೋಗ್ತೀನಿ ನನ್ನ ಹೆಂಡತಿನ ಕರ್ಕೊಂಡ್ಬರ್ತೀನಿ ನನ್ನ ಹೆಂಡತಿ ಕೊಟ್ಟಾಗ ಅಷ್ಟೇ ಇರ್ತೀನಿ ನನ್ನ ನಂಬು ಕೊಲ್ಬೇಡ ಒಂದೇ ಒಂದು ಅವಕಾಶ ಕೊಡು ಜೀವನದಾಗ ನಾನು ಮಾಡಿ ತಪ್ಪಂತ ಇದ್ಕೊಳಕ್ಕೆ ಒಂದೇ ಅವಕಾಶ ಕೊಡು ಇನ್ಯಾವತ್ತು ಈ ತಪ್ಪು ಮಾಡಂಗಿಲ್ಲ ನನ್ನ ಬದುಕಿಸು ನನಗೆ ಜೀವದಾನ ಮಾಡು ಇನ್ನು ನನ್ನ ಹೆಂಡತಿ ಕೊಟ್ಟು ಚಂದಾಗಿರ್ತೀನಿ ನನಗೆ ಕ್ಷಮಿಸು ನನಗೆಲ್ಲ ಗೊತ್ತಾಯ್ತು ಹೆಣ್ಣು ಅಂದ್ರೆ ಏನಂತ ಗೊತ್ತಾಯ್ತು ತಪ್ಪತ್ತು ನನ್ನ ಜೀವದಾನ ಮಾಡು ಹೆಂಡತಿ ಹೊಡಿತೀಯ ಹೆಂಡತಿಗೆ ಕೆಟ್ಟ ಮಾತಿಂದ ಬೈತೀಯ ಹೆಂಡತಿನ ಬಿಟ್ಟು ಬೇರೆ ಹೆಣ್ಮಕ್ಳಿಗೆ ಹೋಗ್ತೀಯ ಬೇರೆ ಹೆಣ್ಮಕ್ಳು ಅಂದ್ರೂ ನನ್ನ ತುಚ್ಛವಾಗಿ ಕಾಣ್ತೀಯ ಹೆಣ್ಣು ಅಂದ್ರೆ ಇನ್ನು ಮುಂದೆ ಏನಾದರೂ ನೀನು
ಹೆಣ್ಣಿನ ಕಣ್ಣೆತ್ತಿ ನೋಡಿದ್ರೂ ನಾನು ಎಲ್ಲೇ ಇದ್ರು ನಿನ್ನ ಕಣ್ಣು ಗುಡ್ಡಿ ಕಿತ್ಕೊಂತೀನಿ. ಹೆಣ್ಣಂದ್ರೆ ಏನಂತ ತಿಳ್ಕೊಂಡು ನೀನು ನಿನ್ನ ಸಲುವಾಗಿ ನಾನು ಬದುಕಕ್ಕೆ ಬಿಡಾಕತ್ತಿಲ್ಲ ನಿನ್ನ. ನಾನು ಮಾತು ಕೊಟ್ಟಿನಿ ನಿನ್ನ ಹೆಂಡತಿ ರತ್ನಾಗ ಮಾತು ಕೊಟ್ಟಿದ್ದಕ್ಕೆ ನಾನು ಆಕಿ ಸಲುವಾಗಿ ನಿನ್ನ ಜೀವದಾನ ಮಾಡಕತ್ತೀನಿ. ನಾನು ನಿನ್ನ ಒಂದು ದಾರಿಗೆ ತಗೊಂಬಂದು ನಿನ್ನ ಒಳ್ಳೆತನ ಮಾಡಿ ನಿನಗೆ ಒಪ್ಪಿಸ್ತೀನಿ ಅಂತ ಕಿ ಮಾತು ಕೊಟ್ಟಿದ್ದೆ. ನಿನ್ನ ಕುಟ ಚಂದ ಸಂಸಾರ ಮಾಡ್ಕೊಂಡು ಹೋಗುವಂಗೆ ಮಾಡ್ತೀನಿ ಅಂತ ಕಿ ಮಾತು ಕೊಟ್ಟಿದ್ದೆ. ಆ ಒಂದು ಉದ್ದೇಶಕ್ಕೆ ಮಾತ್ರ ನಾನು ನಿನಗೆ ಜೀವದಾನ ಬಿಟ್ಟಿನಿ. ನಾನು ಒಂದು ಹೆಣ್ಣು, ಇನ್ನೊಂದು ಹೆಣ್ಣಿನ ಕಷ್ಟ ನನಗೆ ಅರ್ಥ ಆಗುತ್ತಾ, ನೋವು ಅರ್ಥ ಆಗುತ್ತಾ. ಆ ಹೆಣ್ಣಿಗೆ ಅನ್ಯಾಯ ಆಗಕತ್ತಿದ್ದನ್ನು ನೋಡಿ ಅದನ್ನು ಸರಿಪಡಿಸ್ಬೇಕು ಅಂತ ಬಂದೆ ಹೊರತು ನಿನಗೋಸ್ಕರ ಬಂದಿಲ್ಲ. ಪಾಪಿ, ನಿನ್ನ ಉಳಿಸಬಾರ್ದು. ಹಂಗ ನೋಡಿದ್ರ ನಿನ್ನ ಈ ಕ್ಷಣನೇ ಸುಟ್ಟು ಭಸ್ಮ ಮಾಡ್ಬೇಕು ನಾನು. ಆದ್ರೆ ಒಂದು ಹೆಣ್ಣಿನಿಗೆ ಮಾಂಗಲ್ಯ ಕಳ್ಕೊಬಾರ್ದು. ಹೆಣ್ಣಿನ ಜೀವನ ಉಳಿಲಿ, ಹೆಣ್ಣಿಗೋಸ್ಕರ ಆ ಹುಡುಗಿ ಇಷ್ಟೆಲ್ಲ ನೀನೆಲ್ಲ ಮಾಡಿದ್ರು ಗಂಡ ಬೇಕು ಅಂತ ಮತ್ತೆ ನಿನ್ನ ಜೊತೆ ಜೀವನ ಮಾಡಿದೆ ಅಂತಂದು ಅಳ್ತಾಳ, ಕಣ್ಣೀರು ಹಾಕ್ತಾಳ ಅಂದ್ರೆ ಆ ಹುಡುಗಿ ಎಷ್ಟು ಒಳ್ಳೆಕಿರ್ಬೇಕು. ಅಂತ ಒಂದು ಹುಡುಗಿ ಜೀವನ ಹಾಳು ಮಾಡ್ಕೊಂಡತ್ತ ನಿನ್ನಂತನ್ನ ನುಂಗಿ ನೀರು ಕುಡಿಬೇಕು ಅನ್ಸುತ್ತ. ಆದ್ರೂ ಅಕ್ಕಿ ಸಲುವಾಗಿ ನಿನ್ನ ಜೀವದಾನ ಬಿಟ್ಟಿನಿ. ಈಗ ಹೋಗು, ಇಲ್ಲಿಂದಿಲ್ಲೇ ಒಂದು ಕ್ಷಣ ನಿಂದ್ರಬೇಡ. ಹೋಗಿ ನಿನ್ನ ಹೆಂಡತಿ ತಪ್ಪಾಗೈತೆ ಅಂತಂದು ಕಾಲಿಗೆ ಬಿದ್ದು ನಿನ್ನ ಹೆಂಡತಿನ ವಾಪಸ್ ಮನೆ ಕರ್ಕೊಂಬಂದಕ್ಕೆ ಕೊಟ್ಟ ಚಂದಗೆ ಜೀವನ ಮಾಡು. ನಿನ್ನ ಮನೆಗೆ ಅಕ್ಕ ತಂಗಿರೋದ್ರಲ್ಲ, ಎಲ್ಲರೂ ಅವ್ರವ್ರ ಮನೆ ಗಂಡನ ಮನೆ ಕಳಿಸು. ನೀನು ನಿನ್ನ ಹೆಂಡತಿ ನಿಮ್ಮವ್ವ ಅಷ್ಟ ಚಂದ ಜೀವನ ಮಾಡ್ಕೊಂಡು ಹೋಗ್ರಿ. ಹೆಂಡತಿ ಮಾತಿಗೆ ಬೆಲೆ ಕೊಡು. ಕಟ್ಕೊಂಡು ಹೆಂಡತಿಗಿಂತ ಹೆಚ್ಚಿನ ಯಾವುದಲ್ಲ. ಕಡಿವರೆಗೂ ಬರೋಕೆ ಕಟ್ಕೊಂಡು ಹೆಂಡತಿ ತಾಯಿ ನೀನು ಇಷ್ಟು ದಿವಸ ಸಲಿಗೆ ಎಲ್ಲ ಮಾಡಿ ಜೋಪಾನ ಮಾಡ್ಯಾಳ. ಆಕಿನೂ ಚಂದಾಗಿ ನೋಡ್ಕೊ. ಆದ್ರೆ ಕಟ್ಕೊಂಡು ಹೆಂಡತಿ ನೀನು ಸಾಯಿವರೆಗೂ ಬರ್ತಾಳ, ಆಕಿನೂ ಚಂದಾಗಿ ನೋಡ್ಕೊ. ಎರಡು ಕಣ್ಣು ವ್ಯತ್ಯಾಸ ಮಾಡ್ಬೇಡ, ಎರಡು ಕಣ್ಣು ಚೆನ್ನಾಗಿ ನೋಡ್ಕೊ. ಅದನ್ನ ಬಿಟ್ಟು ಅಕ್ಕ ತಂಗಿಯರ ಗಂಡನ ಮನೆ ಮಳೆ ಮಾಡೋದ್ಬಿಟ್ಟು ಇಲ್ಲಿ ಬಂದು ನಿನಗೆ ಹಚ್ಕೊಟ್ಟು ನಿನ್ನ ಕುಟ್ಟಾಗ ಹೆಂಡತಿ ಕುಟ್ಟಾಗ ಚಂದಾಗಿ ಇರೋದ್ಬಿಟ್ಟು ಜಗಳ ಹಚ್ಚಿ ನಿಮ್ಮನ್ನ ಸಂಸಾರ ಮಾಡಕತ್ತಿದ ಹೆಣ್ಮಕ್ಳನ್ನ ಅವ್ರವ್ರ ಮನೆಗೆ ಹೆಟ್ಟಿ ಅವ್ರ ಜೀವನದಾಗ ಅವ್ರು ಚಂದ ಇರಂಗ ಬುದ್ಧಿ ಕಲಿಸಿ ಅವ್ರ ಮನೆ ಕಳಿಸು. ನೀನು ಇನ್ನು ಮುಂದೆ ಆದ್ರೂ ಒಳ್ಳೆ ಒಬ್ಬ ಗಂಡಾಗಿ ಜೀವನ ಮಾಡು. ದುಡಿ, ಅಪ್ಪ ಗಶಾನ್ ಅಂತಂದು ಕುತ್ಕೊಂಡು ತಿನ್ಬೇಡ. ಕುತ್ಕೊಂಡು ತಿಂದ್ರು ಕುಡಿಕಿ ಹೊನ್ನು ಸಾಲಂಗಿಲ್ಲ ಅಂತ ಕಷ್ಟಪಟ್ಟು ದುಡಿದು ಅದಕ್ಕೆ 10ರಷ್ಟು ಇನ್ನ ಗಳಿಸಿ ನಾಳೆ ನಿನ್ನ ಮಕ್ಕಳು ನಿನ್ನ ನೋಡಿ ಕಲಿಬೇಕು. ನಮ್ಮ ಅಪ್ಪ ಇಷ್ಟು ಗಶಾನ ನಾನು ಅದ್ರ 2ರಷ್ಟು ಗಳಿಸ್ತೀನಿ ಅಂತ ನಿನ್ನ ಮಕ್ಕಳು ಒಂದು ಸನ್ಮಾರ್ಗಗಳು ನಡಿಬೇಕು. ಹಂಗ ನೀ ಒಂದು ಒಳ್ಳೆ ತಂದೆ ಆಗು, ಒಳ್ಳೆ ಗಂಡ ಆಗು, ಒಳ್ಳೆ ಪ್ರಜೆ ಆಗು, ಒಳ್ಳೆ ಮನುಷ್ಯ ಆಗು ಮೊದಲ. ಅದನ್ನ ಬಿಟ್ಟು ಇಂಥ ಏನಾರ ನೀ ಕೆಟ್ಟ ಬುದ್ಧಿ ಮತ್ತೆ ಮಾಡಿದ್ದೆ ಗೊತ್ತಾದ್ರೆ ನಿನ್ನ ಅಲ್ಲರುಂಡ ಹಾರ್ಷ ಬಿಡ್ತೀನಿ. ಹೋಗು, ಮೊದಲು ಹೋಗಿ ಕಿರತ್ನ ತಪ್ಪಾಗೈತಿ ಅಂತೇಳಿ ಕಾಲಿಗೆ ಬಿದ್ದು ನನ್ನ ವಿಚಾರ ಯಾವುದನ್ನು ಆಕೆ ಮುಂದೆ ಹೇಳ್ಬೇಡ. ನನ್ನ ಇಲ್ಲಿ ಏನು ನಡೀತಂತಾನೆ ಯಾವ್ದು ಹೇಳ್ಬೇಡ. ನನಗೆ ಬುದ್ಧಿ ಬಂತು, ನಾನು ತಪ್ಪಾಗೈತಿ, ಇನ್ನು ಮುಂದೆ ನಿಂತ್ಕೊಟ್ಟ ಚಂದ ಜೀವನ ಮಾಡ್ತೀನಿ ಅಂತೇಳಿ ಕರ್ಕೊಂಬಂದು ಚಂದ ಜೀವನ ಮಾಡು. ನಡಿ. ಓಕೆನೆ ನಿನಗೂ ನಾನು ಬಿಡ್ಕೋತೀನಿ. ಇಲ್ಲ ನಿನ್ನಂತಲೂ ನಾನು ತಪ್ಪ ನಡ್ಕೊಂಡಿನಿ. ತಪ್ಪಾತು. ನಾನು ಇನ್ನು ಮುಂದೆ ಯಾರು ಹೆಣ್ಮಕ್ಳು ಮಾಡಲ್ಲ. ನಿಜ, ನೀನು ನನಗೆ ಭಾಳ ಚಲೋ ಬುದ್ಧಿ ಕಲಿಸಿದಿ. ನಾನು ಮಾಡಿದ ತಪ್ಪು ನನಗೆ ಅರಿವು ಮಾಡಿಕೊಟ್ಟು ನನ್ನಂಗೆ ನೋಡಿ ಇಂಥ ಯಾಕೆ ಕೆಲಸ ಮಾಡ್ತಿರ್ತಕ್ಕಂಥ ಎಂಥ ಗಂಡ್ಮಕ್ಳಾಗಿದ್ರು ಬುದ್ಧಿ ಕಲ್ಕೋತಾರೆ. ಹಂಗೆ ನನ್ನ ಪಾಠ ಕಲಿಸಿದ್ದು. ಆಯಿತು, ನಾನು ಹೋಗಿ ನನ್ನ ಹೆಂಡತಿನ ಚೆನ್ನಾಗಿ ಜೀವನ ಮಾಡ್ತೀನಿ. ನಾನು ಯಾವಾಗೂ ನನ್ನ ಹೆಂಡತಿ ಮುಖ ನೋಡಿ ನಾನು ಹಂಗೆ ಗೆಟ್ಟಿ ಹೋಗ್ತೀನಿ. ನಾನು ಹೆಂಡತಿ ಅಂತೇಳಿ ಹೋಗ್ತೀನಿ. ಮನೆಯವರಿಗೆಲ್ಲ ಹೆಣ್ಮಕ್ಳಿಗೆ ಐತಿ ಮಾರಿ ಹಬ್ಬ. ಯಾಕೆ ಇಲ್ಲೇನು ಮಾಡಕತ್ತಿದೆ? ಅಲ್ಲೇ ಪರವ, ನಿಮ್ಮ ತಮ್ಮ ಮುಂಜಾನೆ ಹೋಗ್ಯಾನ. ಹೊತ್ತು ಹೋಗಕ್ಕೆ ಬಂತು, ಕತ್ಲಾತು, ಇನ್ನೂ ಬರಲಿಲ್ಲಲ್ಲೇ. ಆತನ ಹಾದಿಗೆ ಆಗಿದ್ದೆ. ಆಮೇಲೆ ಈಕಿ ಅಲ್ಲ ಸೊಸಿ ಹೇಳ್ಬಿಟ್ಟಿ. ಅಲ್ಲ ಅದು ನನ್ನ ಮಗ ಹೊರಗೆ ಹೋಗತ್ಲೆ. ಎಲ್ಲಿ ಹೋಗ್ಕಳ ಏನ? ಹೊರಗೆ ಹೋಗೋದು ನೋಡಂಗಿಲ್ಲ, ಒಳಗೂ ಇರಂಗಿಲ್ಲ. ಎಲ್ಲಿ ಹೋಗ್ಕಳ? ಮನೆಗೆ ಇರಂಗಿಲ್ಲ. ಯಾಮಯದಾಗ ಎಲ್ಲಿ ಹೋಗ್ಕಳ ಈಕಿ? ಆಮೇಲೆ ಅದು ಬಂದಾಗ ಒಳಗೆ ಇರ್ತಾಳ. ಆಮೇಲೆ ನಾವು ಹೊರಗೆ ಹೋಗಿಂತ ಯಾವಾಗ ಬಂದಿರ್ತಾಳ ಅಂತಾನು ಗೊತ್ತಾಗಂಗಿಲ್ಲ, ಒಳಗೆ ಇರ್ತಾಳ. ಈ ಕೇಳಿದ್ರೆ ಇಲ್ಲೇ ಇದ್ನಲ್ಲ ಅಂತ ನೋಡಿದಾಗ ಇರೋದೇ ಇಲ್ಲ. ಏನ್ಲಿ ಈಕಿ ದಕ್ಕಿಕತ್ತು ಯಾವಾಗ ಹೆಂಗ್ ಹೊರಗೆ ಹೋಗ್ಕಳ? ಎಲ್ಲರ ಕಣ್ಣ ಮಣ್ಣುಗ್ಗಿ ಯಾವಾಗ ಹೋಗ್ಕಳ? ಏನ ಈಕಿ ಹೆಂಗರ ಹೋಗಿದ್ದಾಳು? ಅಬಾ ಈಕಿನಂತ ಮಳ್ಳಿ ಏನಂತ ಮಾಡ್ಕೊಂಬನ್ನೆ. ಈಗ ಈಕಿನ ಸಾಕಾಗೋಗ್ಬಿಟ್ಟೈತಿ. ಇವತ್ತು ಬರ್ಲತ್ತ ಹಿಂಗ ಆಗೈತಿ ಅಂತ ಹೇಳ್ತೇನೆ ಆತಗ. ಹೌದವ, ಈಕಿ ನಾಟಕನ ಇವತ್ತು ಬಯಲು ಮಾಡಬೇಕು. ಇಲ್ಲ ಅಂದ್ರೆ ಈಕಿ ಯಾರ ಕೈ ಸಿಗಂಗಿಲ್ಲ. ಈಕಿ ಏನೋ ಆಟ ಆಡಕತ್ತಾಳ ನಮ್ಮ ಕೊಟ್ಟಾಗ. ಬರ್ಲಿ ನಾನೇ ಹೇಳ್ತೀನಿ ತಡಿ. ಬಂದ್ ನೋಡುವ ಮಹಾರಾಣಿ. ಎಲ್ಲಿ ತಿರ್ಗಕ್ಕೆ ಹೋಗಿದ್ಲ ಕೇಳು. ಅಲ್ಲ, ನಮ್ಮ ತಮ್ಮ ಹೊರಗೆ ಹೋಗ್ಬಿಡ್ಲೆ, ಹೊರಗೆ ಹೋಗಿರ್ತೀವಿ. ನಮ್ಮ ತಮ್ಮ ಬರೋ ಹೊತ್ತಿಗೆ ಮನೆ ಬಂದು ಸೇರ್ಕೊಂಡಿರ್ತೀವಿ. ಅಂದ್ರೆ ಅದೆಲ್ಲ ನೀ ಎಲ್ಲಿ ಹೋಗಿದ್ದಿ, ಏನು ಹಕ್ಕಿಕತ್ತು, ಏನು ಅರ್ಸಿ ನಿಂದು, ಏನಿಂದು? ಬರ್ಲಿ ನಮ್ಮ ತಮ್ಮ ಬರ್ಲಿ, ಸೀನೆ ಮಾಡ್ತೀನಿ ಇವತ್ತು. ನಿಂದೆಲ್ಲ ಬಣ್ಣ ಬಯಲ ಮಾಡ್ತೀನಿ. ಏನಿವಾಗ ಹೇಳು. ನಾನು ಹೊರಗೆ ಹೋಗ್ತೀನಿ, ಎಲ್ಲಾದ್ರೂ ಹೋಗ್ತೀನಿ, ಏನಾದ್ರೂ ಮಾಡ್ತೀನಿ. ನನ್ನ ಕೇಳಕ್ ನೀನ್ ಯಾರು? ಅಯ್ಯೋ ಹಡ್ಬಿಟ್ಟಿ, ಊರು ಹಡ್ಬಿಟ್ಟಿ. ಮನೆ ಸೊಸೆ ಬಂದಿಯಾ, ಮಾರೇ ಬಂದಿಲ್ಲ ನೀನು. ನನ್ನ ಮನೆ ಹೆಣ್ಮಕ್ಳಿಗೆ ಹಿಂಗೆ ಬಾಯಿ ಬಂದಂಗೆ ಮಾತಾಡ್ತಿಯಲ್ಲ. ಮರಡಿ ಕೊಡ್ಲಾರ್ದಂಗ ಎಷ್ಟರ ನೀನು ತಯಾರಾಗಿದ್ದಿ ನೀನು. ಆ ನನ್ನ ಮಗ ಎಷ್ಟರ ನೀನು ಲೂಸ್ ಕೊಟ್ಟಿದ್ದ ನನಗೆ. ನಿನಗೂ ಹೇಳಕತ್ತೀನಿ, ನಿನಗೂ ಹಂಗ ಮಾತಾಡ್ತೀನಿ. ಏನಂತ ಯಾಕಿಷ್ಟು ದಿಮಾಕ್ ಯಾರ ಮಾಡಿದ್ರೆ ಒಬ್ಬರ ನಾಲ್ಗೆ ಇರೋದು ಕಟ್ಟ ಮಾಡ್ಬಿಡ್ತೀನಿ, ಒಬ್ಬೊಬ್ಬರು ಕುತ್ತಿಗೆ ಇರೋದು ರಕ್ತನ ಕುಡಿದ್ಬಿಡ್ತೀನಿ. ನೀನ್ ಮನುಷ್ಯಳದಿಯಾ ರಕ್ಷಿಸದಿಯಾ? ರಕ್ತ ಕುಡಿತೀನಿ ಅಂತ ಹೇಳಿ ನೀನೇನು ಮನುಷ್ಯ ಇದ್ದಂಗಿಲ್ಲ. ನನಗೆ ಅವತ್ತು ಅನ್ಸಿತ್ತು ಮನುಷ್ಯ ಅಲ್ಲಿ ಈಕಿನೊಳೆ ಕರ್ಕೊಂಬಂದಾನ ಅಂತ ಹೇಳಿದೆ. ಅದು ನಮ್ಮ ತಮ್ಮ ಬುದ್ಧಿಲ್ಲ. ನಮ್ಮ ತಮ್ಮ ನಿನ್ನ ಒಳ್ಳೆ ಒಂದು ರೂಪಕ್ಕೆ ಮಳ್ಳಾಗೇನಲ್ಲ. ನೀನ್ ಯಾ ಮಾಯಾಂಗ ಮೋಹಿನಿ ಐತೆ ಏನು ಯಾರಿಗೆ ಗೊತ್ತು? ನಿನ್ನಂತಕಿನ್ ಕರ್ಕೊಂಬಂದು ಜೋಡ್ ಮಾಡಿಬಿಟ್ಟ ನಮ್ಮ ಮನೆಗೆ. ಹೌದು ನಾನು ಹಾಕಿನಿ ಮೋಹಿನಿ. ಏನಿವಾಗ ಸುಮ್ಮನಿದ್ರೆ ಪ್ರಾಣ ಬಿಡ್ತೀನಿ, ಇಲ್ಲಾಂದ್ರೆ ಪ್ರಾಣ ತಕ್ಕೊತೀನಿ. ಯವ್ವ ನೋಡ್ದೆ ಈಕಿನ ನಾಟಕನ, ಎಷ್ಟರ ನಾಟಕದ ಅಂದ್ರೆ ನಾವು ಮೋಹಿನಿ ಅಂದಕ್ಕೂ ಮೋಹಿನಿ ಗತೆ ಮಾಡ್ತೀನಿ, ಮತ್ತೆ ಇನ್ನೊಂದು ಅಂದಕ್ಕೂ ಇನ್ನೊಂದು ಮಾಡ್ತೀನಿ. ಬಾಬಾ ನಾಟಕ ಗಾತಿ ಹಿಂಗ್ ನಾಟಕ ಮಾಡಿ ಮಳು ಮಾಡಿ ನಮ್ಮ ತಮ್ಮನ್ನ ಬುಟ್ಟಿಗೆ ಹಾಕೊಂಡು ಇಲ್ಲಿ ಬಂದಲಿಕ್ಕಿ ಮನೆಗೆ ಮಾಯಂಗಿನಿ. ಅಲ್ಲ ಎಷ್ಟದಿತ್ತು ಕಸ್ಬರಿ ತಗೊಂಡು ಆಡ್ಬೇಕಿನಿಕಿನ. ಹಂಗ ಬಿಟ್ರೆ ಈಕೆ ಎಲ್ಲಿ ಬಗ್ಗಂಗಿಲ್ಲ. ಹೆಂಗೂ ಅದು ಸೀನೆ ಬರೋದು ಲೇಟ್ ಆಗುತ್ತೆ. ಬೆಸ್ಟಿ ಹಾಕೊಂಡು ಬಿಡಿ ಅಂದ್ರೆ ದಾರಿ ಬರ್ತಾ.
ಏ ನಾಚಿಗಿಡಿ ಇಂಥದೆಲ್ಲ ಬಿಟ್ಬಿಡು. ಅಲ್ಲ ಸಣ್ಣ ಹುಡುಗರ ಗತಿಗೆ ನಾಟಕ ಮಾಡ್ತಿಲ್ಲ, ನಾಚಿ ಬರಲ್ಲ ನಿನಗೆ? ದೊಡ್ಡಕ್ಕೆ ಈ ಮದುವೆ ಮಾಡ್ಕೊಂಡು ಈ ಮನೆಗೆ ಸೊಸೆ ಬಾಳೆ ಮಾಡೋದಂತೂ ಗೊತ್ತಿಲ್ಲ, ಇಂಥ ನಾಟಕ ಮಾಡಕ್ಕಂತ ತಯಾರಾಗಿ ಬಿಡು ನೀನು. ನಾನ ಹೋಗ್ತೀನಿ, ನಿಮ್ಮನ್ನ ಹೇಳ್ಕೊಂಡು ಅಲ್ಲೇ ಹೋಗ್ತೀನಿ, ಅವ್ರನ್ನು ತಗೊಂತೀನಿ ನೋಡಿ ಹೆಂಗ ಅವ್ರನ್ನ ಮಾಡ್ತೀನಿ ಅಂತಂದು. ಯಾಕ ಪಾರ್ವಕ್ಕ ಯಾರಿಗೆ ಬಿಡಿಸ್ಬಿಡಂತ? ಏನತ್ತ? ಏ ಬರೇ ನಿಂಗ ಹೋಗ, ಏನಂಜಿ ಬರೀ ಏನತ್ ನೋಡಂ ಬರೇ. ಎಲ್ಲಿ ಓಡಕ್ಕಿರಿ? ಎಲ್ಲಿ ಓಡೋದಕ್ಕೂ ಬಿಡಂಗಿಲ್ಲ ನಿಮಗ. ಮನಿ ಬೇಕಾ? ರೊಕ್ಕ ಬೇಕಾ? ಬಂಗಾರ ಬೇಕಾ? ಆಸ್ತಿ ಬೇಕಾ? ಆದ್ರೆ ಗಂಡ ಬೇಡ, ಗಂಡ ಮನೆಯವ್ರು ಬೇಡ, ಮಕ್ಕಳು ಬೇಡ. ಆದ್ರೆ ತಿನ್ನಕ್ಕೊಂದು ಆರಾಮ್ ಇರ್ಬೇಕು. ತವ್ರ ಮನ್ಯಾಗ ಅವ್ರಿಗೆ ಅಣ್ಣೆಂಡ್ರು ತಮ್ಮನೆಂಡ್ರನ್ನ ಚಿತ್ರಂಸೆ ಕೊಟ್ಟು ಅವ್ರನ್ನ ಬದುಕಕ್ ಬಿಡಂಗಿಲ್ಲ. ನೀವು ನೆಟ್ಟಿ ಗಂಡ ಮನೆ ಬಾಳೆ ಮಾಡೋದ್ರೆ ನಿಮಗೂ ಜೀವನದ ಅರ್ಥ ಗೊತ್ತಿಲ್ಲ, ನೀವು ಬಾಳೆ ಮಾಡಲ್ಲ. ಅವ್ರ ಜೀವನ ಅತಂತ್ರ ಮಾಡಿ ಅವ್ರ ಜೀವನ ಹಾಳು ಮಾಡಿ ಸುಖ ಪಡಂತ ನಿಮ್ಮಂತ ಹೆಂಗಸರನ್ನ ನಾನು ನಿಮ್ಮನ್ನ ಬಿಡಂಗಿಲ್ಲ. ಎಷ್ಟೋ ಜನ ಅಕ್ಕ ತಂಗಿಯರು ಸಾಲ ಸುಲ ಮಾಡಿ ಅಣ್ಣ ತಮ್ಮಗಳನ್ನ ಸಲುತ್ತಾರ. ಹೊಟ್ಟೆ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚು ದುಡ್ಕೊಂಬಂದು ಅಣ್ಣ ತಮ್ಮಗಳನ್ನ ಜೋಪಾನ ಮಾಡ್ತಾರ. ಹಾಲುಂಡು ತವ್ರ ಮನೆ ಚಲೋ ಇರ್ಲಿ ಅಂತಂದು ಹರಿಸ್ತಾರ. ಎಷ್ಟೋ ಕಷ್ಟ ಗಂಡ ಮನೆಗೆ ಬಂದ್ರು ನಮ್ಮ ತಮ್ಮ ಅಣ್ಣಗ ಅಪ್ಪ ಗೊತ್ತಾಗ್ಬಾರ್ದು, ಅವ್ರಿಗೆ ದುಃಖ ಪಡ್ತಾರಂತ ನೋಡ್ಕೊಂತಾರ. ಅಂತ ಹೆಣ್ಮಕ್ಳಲ್ಲಿ ನಿಮ್ಮಂತ ನೀಚ ಪರಮ ಪಾಪಿಗಳು ನಿಮ್ಮಂತವ್ರಿಲ್ಲಿ. ಸುಮ್ಮನೆ ಹುಡುಗಿ ರತ್ನಾನ್ನ ಅಷ್ಟು ನಮನಿ ಚಿತ್ರಿಂಸೆ ಕೊಟ್ಟು ನೀವೆಲ್ಲ ಆಕಿ ಅಷ್ಟು ಕಾಟ ಕೊಟ್ಟದಲ್ದನ ಗಂಡ ಬರತ್ಲೆ ಆಕಿ ಮುಂದೆ ಆತನ ಮುಂದೆ ಸುಳ್ಳು ಏನಾರ ಹೇಳಿ ಬಡ್ಸೋದು ಮಾಡಿ ಅವರು ಅಳೋದು ನೋವು ಸಂಕಟ ಆಕಿ ಗಂಡ ಹೊಡೆದ ನೋಡಿ ನಕ್ಕೊಂತ ಅಷ್ಟು ಖುಷಿ ಅಂತ ಇದ್ರಲ್ಲ. ನಿಮಗ ಜೀವನ ನಿಮ್ಮ ಗಂಡ ಮಕ್ಕಳು ಅನ್ನೋದನ್ನು ಬೇಡ, ಇನ್ನೊಬ್ರು ಸಂದೆ ಸುಕ್ತಿಂತ್ರ ಇರೋದು ನೋಡಕ್ಕಾಗಂಗಿಲ್ಲ. ಅವ್ರ ಜೀವನ ಹಾಳು ಮಾಡಿ ನೀವು ಸುಕ್ತಿಂತ್ರ ಇರ್ತೀರಿ. ನೀವು ನೀವು ಹೆಂಗಸ್ರ, ನಿಮಗೂ ಒಂದು ಹೆಣ್ಣು ಮನಸ್ಸು ಐತೆ ನಿಮ್ಮ ಮನಸ್ಸಿನಾಗ. ನಿಮ್ಮಂತ ಹೆಣ್ಣು ಕುಲಕ್ಕ ಅವಮಾನ ನಿಮ್ಮಂತ ಹೆಂಗಸರು. ನಿಮ್ಮನ್ನ ಮಾತ್ರ ಬಿಡಂಗಿಲ್ಲ, ನಿಮ್ಮನ್ನ ಯಾರನ್ನೂ ಬಿಡಂಗಿಲ್ಲ. ನಿಮ್ಮನ್ನ ಎಲ್ಲರನ್ನೂ ಇವತ್ತು ಒಂದು ಕತೆ ಕಾಣಿಸೇ ಬಿಡ್ತೀನಿ. ಇವತ್ತು ಅದಕ್ಕಾಗೆ ಬಂದೀನಿ. ಇವತ್ತು ಅಂಟ ಇಷ್ಟು ದಿವಸ ನಾನು ದಾರಿ ಕಾದೆ, ಇಷ್ಟು ದಿವಸ ಬುದ್ಧಿ ಹೇಳಿದೆ, ತಿಳಿಸಿ ಹೇಳಿದೆ, ಬೈದು ಹೇಳಿದೆ, ನಿಮ್ಮ ಕೊಂಕು ಮಾತಾಡಿ ನಿಮ್ಮ ಮನಸ್ಸಿನ ನೋವು ಹಂಗನೂ ಮಾಡಿದೆ. ಹಂಗಾದ್ರೂ ಆಗಿ ನಿಮ್ಮ ಮನಸ್ಸು ಕೊಂಕು ಮಾತಾಡಿದಕ್ಕಾದ್ರೂ ಮನಸ್ಸಿನಾಗಿಂತ ನಿಮ್ಮ ಇಲ್ಲಿ ವ್ಯಾಮೋಹ ಇಲ್ಲಿ ಬಿಟ್ಟು ಗಂಡ ಮನೆಗೂ ನೆಟ್ಟ ಬಾಳೆ ಮಾಡ್ತಾರನೋ ಅಂತನೂ ಅಂದ್ಕೊಂಡೆ. ಆದ್ರೆ ನೀವು ಯಾವುದೇ ಕಾರಣಕ್ಕೂ ನೀವು ಬದುಕೊಳ್ಳುವಂಥ ಜಾತಿನೇ ಅಲ್ಲ ನಿಮ್ಮದು. ನಿಮ್ಗೆ ಸೊಕ್ಕು ಹಮ್ಮು ದುರಂಕಾರ ತುಂಬ್ಕೊಂಡೈತಿ. ನಿಮ್ಗೆ ಸಂಸಾರ ಜೀವನದ ಬೆಲೆ ಅಂದ್ರೆ ಏನಂತನೂ ಗೊತ್ತಿಲ್ಲ. ಎಲ್ಲಿವರೆಗೂ ನೀವು ಎಷ್ಟು ತವ್ರ ಮನೆ ರಕ್ತ ಹೀರಿ ಕುಡಿದಾದ್ರೂ ಇಲ್ಲೇ ಜಿಗಣಿಗತ್ತೆ ಜೀವನ ಮಾಡ್ತೀನಿ ಅಂತೀರಿ. ಆದ್ರೆ ಹೋಗಿ ನಮ್ಮದೇ ಒಂದು ಜೀವನ ಕಟ್ಕೊಂಡು ನಮ್ಮ ಮನೆ ನಮ್ಮ ಮಕ್ಕಳು ನಾವು ಚಂದನ್ ಸಂಸಾರ ಮಾಡ್ಬೇಕು ಅನ್ನೋದೇ ಅರ್ಥ ಇಲ್ಲ. ನಿಮಗೇನಾದ್ರೂ ಒಂಚೂರು ನಾಚಿಕೆ ಮಾನ ಮರ್ಯಾದೆ ಐತೆ? ನೀವು ಎಷ್ಟು ದಿವಸ ಇರ್ತೀರಿ ಇಲ್ಲಿ? ಎಷ್ಟು ದಿವಸ ಇರ್ಬೋದು ನೀವು? ಇವತ್ತೇನು ಮೈಯಾಗ ಕೈಯಾಗ ಕಸು ಐತಿ, ಇಲ್ಲಿ ಇರ್ತೀರಿ. ನಾಳೆ ವಯಸ್ಸಾದ ಕಾಲಕ್ಕೆ ನಿಮ್ಗೆ ಮಕ್ಕೊಂಡಲ್ಲಿ ನಿಮ್ಮ ಹಾಸಿಯಾಗ ಹೇಲು ಉಚ್ಚಿ ಮಾಡಾರ ಯಾರು ಮಾಡ್ತಾರ? ಆ ರತ್ನ ಮಾಡ್ತಾಳ? ಇಲ್ಲ, ಆಕಿನ ತವ್ರ ಮನೆ ಕಳ್ಸಿರಿ. ಆಮೇಲೆ ನಿಮ್ಮ ತಂಗಿ ಯಾರು ಮಾಡ್ತಾರ? ಅವರು ನಿನ್ನ ವಯಸ್ಸಿನಾಗ ಅವ್ರಿಗೂ ಹೇಲು ಉಚ್ಚಿ ಅವ್ರದ್ದು ನಡ ಬಿದ್ದು ಹೋಗಿರ್ತೈತಿ. ಯಾರು ಮಾಡ್ತಾರ? ಅದ ನಿಮ್ಮ ಹೊಟ್ಟೆಗ ಹುಟ್ಟಿದ ಮಕ್ಕಳಾದ್ರೆ ನಾಳೆ ನಿಮ್ಗೆ ನೋಡ್ಕೊಂತಾರೆ. ನಿಮಗೆ ಬಂದು ಸ್ವಸ್ಥ ಆದ್ರೆ ಅವ್ರು ನಾಳೆ ನಮ್ಮ ಮತ್ತೆ ಅಂತ ನೋಡ್ಕೊಂತಾರೆ. ಆದ್ರೆ ಇಲ್ಲಿ ಇದಕ್ಕದಿರಲ್ಲ, ನಿಮ್ಮನ್ನ ಯಾರು ನೋಡ್ಕೊಂತಾರೆ? ನಾಳೆ ನಿಮ್ಮ ಕಡೆಗಾಲಕ್ಕೆ ನಿಮಗೆ ಯಾರದಾರ? ಯಾರು ಇರಲ್ಲ. ನಿಮ್ಮ ತಮ್ಮನ ಐತಿ ಕೂಲಿ ಇನ್ನಬಿಕ್ಕಿ ಯಾರನ್ನ ಕಟ್ಕೊಂಬಂದ್ರೆ ಅವ್ರಿಗೆ ಮಕ್ಕಳಾದ್ರೆ ಆಕಿ ನಿಮ್ಮ ಕೊಟ್ಟಾಗ ಇಷ್ಟೆಲ್ಲ ಕಾಟ ನೋವು ಸಂಕಟ ಅನುಭವಿಸಿ ಕಣ್ಣೀರು ಹಾಕಿರ್ತಾಳಲ್ಲ, ಅವಾಗ ನಿಮ್ಮ ಕಡೆಗಾಲಕ್ಕೆ ಆಕಿ ನೋಡ್ತಾಳ. ಆಕಿ ಮಕ್ಕಳು ನಿಮ್ಮನ್ನು ನೋಡ್ತಾರ. ಅವರು ನಿಮ್ಮ ಸಾಯೋದ ಕಾಯ್ತಿರ್ತಾರ. ನೀವು ಈ ಅವಸ್ಥೆ ಪಡೋದನ್ನ ಕಾಯ್ತಿರ್ತಾರ. ಅನುಭವಿಸ್ರಿ ಅಂತೇಳಿ ನಿಮ್ಮನ್ನಲ್ಲಿ ಹೇಳಿ ಉಚ್ಚಾಗ ಬಿಟ್ಟು ಅವರು ತಂಪಾಡಿತಾವಿರ್ತಾರೆ. ಅಂತ ನೋವು ಅಂತ ಸಂಕಟ ನರಕ ಅನುಭವಿಸೋಕಾಗಿ ಬದುಕಬೇಕಾ? ತಿನ್ನೋದು ಮಕ್ಕಳದು ಇದು ಒಂದೇ ಜೀವನ ದೊಡ್ಡದೈತಿ. ಗಂಡ ಮಕ್ಕಳು ಮರಿ ಸಂಸಾರ ಚೆಂದ ಜೀವನ ಕಟ್ಕೋಬೇಕು ಅಂತ ಕಾಗಿ ಪಕ್ಷಿ ಹಂದಿ ನಾಯಿ ನರಿನೇ ಅವ್ರವ್ರು ಒಂದು ಸಂಸಾರ ಕಟ್ಕೊಂಡು ಜೀವನ ಮಾಡ್ತಾವೆ. ನೀವು ಮನುಷ್ಯರಾಗಿದ್ದು ಇಂಥ ಸ್ವಾರ್ಥ ಬುದ್ಧಿಲಿಂತ್ರ ನೀವು ಇಂಥ ಕೆಟ್ಟ ಬುದ್ಧಿ ಜೀವನ ಮಾಡ್ತಾರಲ್ಲ, ನಿಮ್ಮಂತವ್ರಿ ನಾನು ಸರಿಯಾಗಿ ಪಾಠ ಕಲಿಸ್ತೀನಿ. ನಾವೇನೇನು ಬೇರೆ ಥರದ ಆಸ್ತಿ ತಿಂತೀವಿ? ನಮ್ಮಪ್ಪ ಗಳಿಸಿತ್ತು ನಮ್ಗೆ ಅಧಿಕಾರ ಇಲ್ಲ. ನಮ್ಮಪ್ಪನ ಮನೆ ನಾವು ತಿಂತೀವಿ, ಬೇರೆ ಯಾರ್ದೇ ತಿನ್ನಲ್ಲ ನಾವು. ಇಷ್ಟಾದರೂ ನಿಮ್ಮ ಸೊಕ್ಕ ಮರೋದಿಲ್ಲ. ಆಸ್ತಿ ಬೇಕಾ? ರೊಕ್ಕ ಬೇಕಾ? ಹೋರಂಗಿದ್ರೆ ತಿನ್ರಿ. ಆಸ್ತಿ ರೊಕ್ಕ ಇದ್ದು ಹಮ್ಮಾದರೂ ನಿಮಗೆ ಐತಲ್ಲ ತೆಲ್ಲಂದು ತಿಂದ್ರಿ. ನಿಮ್ಮನ್ನು ಬಿಡಂಗಿಲ್ಲ, ನಿಮ್ಮನ್ನು ಮಾಡ್ತೀನಿ. ನಿಮ್ಮನ್ನು ಸುತ್ತಲೂ ಎತ್ತ ನೋಡಿದ್ರೆ ಬರೀ ಕತ್ಲೆ ಐತ್ವಿ. ಎಲ್ಲಿ ಕಣ್ಣರ್ಸಕ್ಕಿಲ್ಲ ಕೈ ಇಡ್ಸಕ್ಕಿಲ್ಲ. ಏನ್ ಇದು
ಹೋಗ್ಬೇಕು ಅಂದ್ರಲ್ಲ, ಐತಲ್ಲ ಮನಿ, ಹೋಗಿರ್ರಿ, ಇಲ್ಲೇ ಇರ್ರಿ ಇನ್ಮೇಲೆ. ಯವ್ವ ರಾಣಿ, ನಮಗೆ ಯಾವ ಮನಿ ಬೇಡ, ಆಸ್ತಿ ಬೇಡ, ರೊಕ್ಕ ಬೇಡ, ಏನೋ ಬೇಡ ಯವ್ವ. ನಮ್ಮನ್ನ ಜೀವನಿಂದ ಬಿಟ್ರೆ ಎಲ್ಲರೂ ಬದಿಕೊಂತೀವಿ, ಬಿಟ್ಬಿಡು ನಮ್ಮನ್ನ ಬಿಟ್ಬಿಡು ಯವ್ವ, ನಮ್ಮನ್ನ ಬಿಟ್ಬಿಡು. ತಪ್ಪಾತ ನಮ್ಮ ಗಂಡ ಮನೆಗೆ ಹೋಗಿ ನಾವು ಮಳೆ ಮಾಡ್ಕೊಂತ ಚಿಂತೀವಿ, ಎಲ್ಲ ಒಂದು ಬದಿಕೊಂತೀವಿ, ನಮ್ಮನ್ನ ಬಿಟ್ಬಿಡು. ಇಲ್ಲಿದ್ದು ಈ ನಮ್ಮನಿ ನರಕ ಅನ್ಬಸೋದಕ್ಕಿಂತ ನಮ್ಮ ಮನೆ ನಾವು ಗಂಜಿ ಕುಡಿದ್ರು ಚಿಂತೆಲ್ಲ ಅಲ್ಲೇ ಇರ್ತೀವಿ. ಯಾರೊಕ್ಕ ಬೇಡ, ಆಸ್ತಿ ಬೇಡ, ಏನೋ ಬೇಡ. ನಾನು ನನ್ನ ಗಂಡ ದುಡ್ಕೊಂಡು ತಿಂದ್ರಾರು ಬದಿಕೊಂತೀವಿ, ನಾವು ಮಾತ್ರ ಇಲ್ಲಿ ಇರಂಗಿಲ್ಲ, ಮರೇ ಇರಂಗಿಲ್ಲ. ಬಿಟ್ಬಿಡು ನಮ್ಮನ್ನ, ಬಿಟ್ಬಿಡು. ಹೌದೌದು, ಬಿಟ್ಬಿಡು ಯವ್ವ, ಬಿಟ್ಬಿಡು, ನಮ್ಮನ್ನ ಬಿಟ್ಬಿಡು. ನಾವು ಇನ್ಯಾವತ್ತೂ ಇಂಥ ತಪ್ಪು ಕೆಲಸ ಮಾಡಂಗಿಲ್ಲ, ಬಿಟ್ಬಿಡು. ನಾವಿಲ್ಲಿ ಇರಕ್ಕೂ ಹೋಗಂಗಿಲ್ಲ, ನಮ್ಮನ್ನ ಜೀವನಿಂದ ಬಿಟ್ಬಿಡು. ಕಾಪಾಡ್ರೆ, ಯಾರು ಇದ್ರೆ ಬರ್ರೆ ಯವ್ವ, ಕಾಪಾಡ್ಬರ್ರೆ ಯವ್ವ, ಬರ್ರೆ ನಮ್ಮನ್ನ ಕಾಪಾಡ್ಬರ್ರೆ ಯವ್ವ. ಈ ದೇವನ ಕೈಯಾಗ ಎಂತ ನಮ್ಮನ್ನ ಕಾಪಾಡ್ಬರ್ರೆ ಯವ್ವ, ನನ್ನ ಮಕ್ಕಳನ್ನ ಕಾಪಾಡ್ರೆ ಯವ್ವ, ನನ್ನ ಮಕ್ಕಳನ್ನ ಕಾಪಾಡ್ರೆ, ಯಾರು ಬರ್ರೆ ಯವ್ವ. ಯವ್ವ ರಾಣಿ, ತಪ್ಪಾತ ಯವ್ವ, ತಪ್ಪಾತ. ನನ್ನ ಸಸಿ ನಾವು ಒರಿಸ್ಕೊಂಡು ನಾವು ಕಾಟ ಕೊಟ್ಟಿವಿ, ನಮ್ಮನ್ನ ಇಂಥ ಕಾಟ ಕೊಡಬೇಡ. ತಪ್ಪಾತ, ಇನ್ನೊಮ್ಮೆ ಯಾವತ್ತು ನಾವು ಮಾಡಂಗಿಲ್ಲ. ವಾಪಸ್ ಹೋಗಿನ ಕರ್ಕೊಂಬರ್ತೀವಿ, ಕಾದ್ರೆ ಕರ್ಕೊಂಬಂದು ನಾವು ಚೆನ್ನಾಗಿ ಮಗಳ ಜೊತೆ ನೋಡ್ಕೋತೀನಿ ಯವ್ವ. ನನ್ನ ಬಿಟ್ಬಿಡು, ನಮ್ಮ ಮಕ್ಕಳನ್ನ ಬಿಟ್ಬಿಡು, ನಿನ್ನ ಕೈ ಮುಗಿತ್ ನಿನ್ ಕಾಲ್ ಬೋತ್ನಿ. ಇನ್ಯಾವತ್ತು ಇಂಥ ಹೇಳ್ತೀನಿ ಕೆಲಸ ಮಾಡಂಗಿಲ್ಲ, ನಾವು ಯಾರು ಇಂಥ ಮಾಡಂಗಿಲ್ಲ. ಇವ್ರ ಗಂಡ ಮನೆಗೆ ಇವ್ರು ನಟತೀನಿ, ನನ್ನ ಸಂಸಾರ, ನನ್ನ ಮಗ, ನನ್ನ ಸಸಿ, ನನ್ನ ಜೀವನ ಚೆನ್ನಾಗಿ ಮಾಡ್ಕೊಂಡಿರ್ತೀನಿ. ಇನ್ಯಾವತ್ತು ಹಿಂಗೆ ಮಾಡಲ್ಲ. ನಮ್ಮನ್ನ ಜೀವದಾನ ಮಾಡು, ನಮ್ಮನ್ನ ಬಿಟ್ಬಿಡು, ನಮ್ಮನ್ನ ಬಿಟ್ಬಿಡು. ತಪ್ಪು ನಾವು ಮಾಡಿದಂತ ಅರುವಾತು, ಇನ್ಯಾವತ್ತು